Hello students, welcome back to the second session of this particular chapter. In the previous session we had discussed with the male sex organ and all the developments taking place within the male sex organ, that is the stamen, right? Just a recall, what is that? The male sex organ is called stamen, and the stamen has got two anthers, and each anther will have microsporangium. So a dithecous stamen will have four microsporangia, and four microsporangia will produce the pollen grains, and there will be an epidermis followed by endothecium, followed by the mid layers, and followed by tapetum, like this. Like this, there will be tapetum. This is tapetum, this way. This is tapetum, and these are all the microspore mother cells. These microspores mother cells undergoing meiosis to produce microspore tetrad or pollen tetrad, which after getting dried up will separate from each other and become pollen grains. And each pollen grain develops into a male gametophyte, either two-celled male gametophyte or three-celled male gametophyte, like this. Okay. And we also had studied the various properties of pollen grains have advantages as well as disadvantages. They can be stored using cryopreservation. They have something called viability, which we call pollen viability, which depends upon the temperature and humidity factor, moisture factor, and also the sporopollenin is a very special kind of exzyme, special kind of pollen wall, which is very, very resistant and which cannot be destroyed by any chemical, and that's why pollen grains can be stored for a long time. And even in the natural condition also, sporopollenin will help the pollen grain to stay for a very longer period of time without getting destroyed. Let's move on to the second whorl, that is the innermost whorl of the flower, that is gynoecium. Gynoecium is the inner whorl of the flower, and it represents the female sex organ consisting of the members called carpels, which are also called pistils. Carpel or pistil is the member unit of gynoecium. So this is a very important part, carpel or pistil. So this carpel or pistil is surrounded by the stamens, petals, sepals, etc., etc., and each carpel has got three important parts. This way, each carpel has got three important parts, which are the terminal part is called stigma. The central narrow long structure is called style, and the bottom swollen very significant part called ovary. Okay, so these are the three major parts of a carpel or of a pistil. Okay, and if you consider any flower, the flower may have one carpel or more than one carpel. Understood? The flower may have only one carpel or more than one carpel. Based on that, in first PUC in morphology chapter, we had studied that the flower may be monocarpellary, or you can also say that gynoecium may be monocarpellary, bicarpellary, tricarpellary, like that. How
it is based on the number of carpels present in the gynecium. Monocarpellary means there is only one carpel. See, it looks like there is only one carpel. So this is monocarpellary, or it can be bicarpellary, tricarpellary, tetracarpellary, or polycarpellary. Hige, more than one carpels can also be there in a gynecium of a flower. Understood? And in all these cases, the carpels may be apocarpous, or syncarpous. Carpels may be apocarpous or syncarpous when the number of carpels is more than one in a flower or in a gynecium. Understood? Hagidre, ondakkinta hechu iddaga adu hegirutte annodu bahala important illi. ಈ ಉದಾಹರಣೆಗೆ ಇದನ್ನು ಕನ್ಸಿಡರ್ ಮಾಡಿ, ಒಂದು ಫ್ಲವರ್ನಲ್ಲಿ ಒಂದು ಗೈನೀಷಿಯಂನಲ್ಲಿ ಎರಡು ಕಾರ್ಪೆಲ್ಸ್ ಉಂಟು. ಇದು ಫ್ಯೂಸ್ ಆಗಿ ಉಂಟಾ ಫ್ರೀ ಉಂಟಾ? ನಿಮಗೆ ಈಗ ಒಂದು ಫ್ಲವರ್, ಇದೊಂದು ಫ್ಲವರ್, ಈ ಫ್ಲವರ್ನಲ್ಲಿ ಎಷ್ಟು ಕಾರ್ಪೆಲ್ಸ್ ಉಂಟು ಅಂತ ಹೇಳ್ತೀರಿ? ಹೇಗೆ ಹೇಳ್ತೀರಿ? ಅಥವಾ ಇಲ್ಲೊಂದು ಫ್ಲವರ್ ಉಂಟು, ಈ ಫ್ಲವರ್ನಲ್ಲಿ ಎಷ್ಟು ಕಾರ್ಪೆಲ್ಸ್ ಉಂಟು ಅಂತ ಹೇಳ್ತೀರಿ? ಸೊ ಯು ಶುಡ್ ಲುಕ್ ಅಟ್ ದ ನಂಬರ್ ಆಫ್ ಕಾರ್ಪೆಲ್ಸ್. ಗಾಯಕ್ ಓವರಿ ನೋಡಿ, ಇಲ್ಲಿ ನೀವು ಈ ಫ್ಲವರನ್ನು ನೋಡಿದರೆ ಈ ತುದಿಯಲ್ಲಿ ಸ್ಟಿಗ್ಮಾ ಕಾಣಿಸ್ತಾ ಉಂಟು. ಎಷ್ಟು ಸ್ಟಿಗ್ಮಾ ಉಂಟು? ಒಂದು, ಎರಡು, ಮೂರು, ನಾಲ್ಕು, ಐದು ಸ್ಟಿಗ್ಮಾ ಉಂಟು. ಇಲ್ಲಿ ಐದು ಸ್ಟಿಗ್ಮಾ ಉಂಟು ಅಂದರೆ ಅರ್ಥ ಏನು? ಅದರಲ್ಲಿ ಐದು ಕಾರ್ಪೆಲ್ಸ್ ಉಂಟು ಅಂತ ಅರ್ಥ. ದೇರ್ ಆರ್ ಫೈವ್ ಕಾರ್ಪೆಲ್ಸ್ ಇನ್ ದಿಸ್ ಫ್ಲವರ್. ಆದರೆ ನೋಡಿ, ನಾನು ಇದನ್ನು ತೆಗೆದು ತೋರಿಸ್ತೇನೆ ನಿಮಗೆ. ಕಾರ್ ಸೆಪಲ್ಸು, ಪೆಟಲ್ಸ್ ಎಲ್ಲವನ್ನು ನೀವು ಕಿತ್ತುಬಿಡಿ. ಕಿತ್ತುಬಿಟ್ರೆ ನಿಮಗೆ ನೋಡಿ, ಇದು ಸೆಪಲ್, ಇದು ಇಡೀ ಕೇಲಿಕ್ಸ್. ಇದು ನಿಮಗೆ ಇಲ್ಲಿ ಕಾಣಿಸ, ಇದು ಇಡೀ ಕೇಲಿಕ್ಸ್. ಇದು ಇಲ್ಲಿ ಸೆಪಲ್ ಪೆಟಲ್ಸ್ ಉಂಟು, ಅದನ್ನು ಸಹ ತೆಗಿಬಿಡ್ತೇನೆ ನಾನು. ನೋಡಿ, ಈಗ ಖಾಲಿ ಇಷ್ಟೇ ಉಳಿಯಿತು. ಈಗ ಫೋಕಸ್ ಒಂದು ಪುಲಿಯ. ಈಗ ನೋಡಿ, ಇಷ್ಟು ಉಳಿಯಿತು. ಈಗ ಏ ನಿಮಗೆ ಇಲ್ಲಿ ಸ್ಟೇಮನ್ಸ್ ಕಾಣಿಸ್ತಾ ಉಂಟು, ಇಲ್ಲಿ ಸ್ಟಿಗ್ಮಾ ಕಾಣಿಸ್ತಾ ಉಂಟು. ಆ್ಯಕ್ಚುಲಿ ಓವರಿ ಇಲ್ಲಿ ಉಂಟು, ಸ್ಟೈಲ್ ನಿಮಗೆ ಹೊರಗಿಂದ ಕಾಣಿಸೋದಿಲ್ಲ. ಯಾಕೆ ಕಾಣಿಸೋದಿಲ್ಲ ಅಂತಂದರೆ, ಸ್ಟೈಲ್ ಮತ್ತು ಓವರಿಯನ್ನು ಕವರ್ ಮಾಡಿಕೊಂಡಿದೆ. ಯಾವುದು? ಸ್ಟೇಮನ್ ಟ್ಯೂಬ್. ಸ್ಟೆಮೈನಲ್ ಟ್ಯೂಬ್ ಹ್ಯಾಸ್ ಕವರ್ಡ್ ದ ಸ್ಟೈಲ್ ಆ್ಯಂಡ್ ಓವರಿ. ನೋಡೀಗ ಇದನ್ನು ನಾನು ನಿಧಾನಕ್ಕೆ ತೆಗಿತೇನೆ. ಈಗ ನಾನು ನಿಧಾನಕ್ಕೆ ತೆಗಿತಾ ಇದ್ದೇನೆ. ಈಗ ಈಗ ತೆಗೆದಾಯಿತು. ಈಗ ತೆಗೆದಾದ ಮೇಲೆ ನೋಡಿ, ಇಲ್ಲಿ ಬಾಟಮ್ನಲ್ಲಿ ಓ ಇಲ್ಲಿ ನಿಮಗೆ ಉದ್ದದ್ದು ಸಾಧಾರಣ ಕ್ರೀಮಿಶ್ ಒಂದು ಸ್ಟ್ರಕ್ಚರ್ ಕಾಣಿಸ್ತದೆ ಇಲ್ಲಿ ಕೆಳಗೆ. ದಿಸ್ ಈಸ್ ಓವರಿ. ನೋಡಿ, ಇದು ಸ್ಟೈಲ್. ಸ್ಟಿಗ್ಮಾ ಅದು ಕಟ್ಟಾಗಿ ಹೋಯಿತು, ಇಲ್ಲಿ ತುದಿಯಲ್ಲಿ ಉಂಟು ಸ್ಟಿಗ್ಮಾ. ಈಗ ಸ್ಟೈಲ್, ಇದು ಓವರಿ. ಸೊ ನಾನು ಆಗ ಹೇಳಿದೆ, ದಿಸ್ ಫ್ಲವರ್ ಹ್ಯಾಸ್ ಫೈವ್ ಸ್ಟಿಗ್ಮಾ ಅಂತ ಹೇಳಿದೆ ನಾನು. ಓಕೆ, ಇಲ್ಲಿ ಉಂಟು ನೋಡಿ, ಇಲ್ಲಿ ಐದು ಸ್ಟಿಗ್ಮಾ ಉಂಟು. ಒಂದು, ಎರಡು, ಮೂರು, ನಾಲ್ಕು, ಐದು ಸ್ಟಿಗ್ಮಾ ಉಂಟು. ಸೊ ಐದು ಸ್ಟಿಗ್ಮಾ ಅಂತಂದರೆ ಪೆಂಟಕಾರ್ಪೆಲ್ಲರಿ ಅಂತ ಅರ್ಥ. ಆದರೆ ಇಲ್ಲಿ ನಾವು ನೋಡಿದರೆ ಇಟ್ ಲುಕ್ಸ್ ಲೈಕ್ ದೇರ್ ಈಸ್ ಓನ್ಲಿ ಒನ್ ಕಾರ್ಪೆಲ್. ನೋಡಿ, ಇಲ್ಲಿ ಒಂದೇ ಓವರಿ ಇದ್ದ ಹಾಗೆ ಕಾಣಿಸ್ತದೆ. ಹಾಗಿದ್ರೆ ಇದರ ಅರ್ಥ ಏನು? ಸ್ಟಿಗ್ಮಾ ಹೇಳುತ್ತದೆ ದೇರ್ ಆರ್ ಫೈವ್ ಕಾರ್ಪೆಲ್ಸ್. ಇಲ್ಲಿ ಓವರಿ ಅರೇಂಜ್ಮೆಂಟ್ ಹೇಳ್ತದೆ ದೇರ್ ಈಸ್ ಓನ್ಲಿ ಒನ್ ಕಾರ್ಪೆಲ್. ಅಂದರೆ ಇದರ ಅರ್ಥ ಏನು ಅಂತಂದರೆ, ಆ್ಯಕ್ಚುಲಿ ದೇರ್ ಆರ್ ಫೈವ್ ಕಾರ್ಪೆಲ್ಸ್, ಬಟ್ ದೋಸ್ ಫೈವ್ ಕಾರ್ಪೆಲ್ಸ್ ಆರ್ ಇನ್ ಎ ಫ್ಯೂಸ್ಡ್ ಸ್ಟೇಟ್. ಅದೆಲ್ಲ ಫ್ಯೂಸ್ ಆಗಿ ಒಂದೇ ಇದ್ದ ಹಾಗೆ ಅನ್ನಿಸುವುದದು. ಒಂದಲ್ಲ, ಒಂದು ಇದ್ದ ಹಾಗೆ ಅನ್ನಿಸ್ತದೆ. ಈಗ ಉದಾಹರಣೆಗೆ ನಾನು ಹೇಳ್ತೇನೆ. ಈಗ ಇದು ಹೈಬಿಸ್ಕಸ್ ಅಲ್ವಾ, ಇದರ ಫ್ರುಟ್ ನಿಮಗೆ ನೋಡಲಿಕ್ಕೆ ಸಿಕ್ಕುವುದಿಲ್ಲ. ಇದರದ್ದೇ ಜಾತಿದು ಇನ್ನೊಂದು ಫ್ರುಟ್ ಸಿಗ್ತೇವೆ ನಾವು. ದಿನ ಅದರ ಪದಾರ್ಥ ಮಾಡ್ತೇವೆ, ಲೇಡೀಸ್ ಫಿಂಗರ್, ಬೆಂಡೆಕಾಯಿ. ನೀವು ಬೆಂಡೆಕಾಯಿಯನ್ನು ಓಪನ್ ಮಾಡಿ ನೋಡಿ, ಇದೇ ಓವರಿ ಬೆಂಡೆಕಾಯಿಯಾಗಿ ಡೆವಲಪ್ ಆಗೋದು, ಅಥವಾ ಇಂಥದ್ದೇ ಓವರಿ ಬೆಂಡೆಕಾಯಿಯಾಗಿ ಡೆವಲಪ್ ಆಗ್ತದೆ.
ಆ ಬೆಂಡೆಕಾಯಿಯ ಒಳಗಡೆ ನೀವು ನೋಡಿದರೆ ಎಷ್ಟು ಚೇಂಬರ್ ಕಾಣಿಸ್ತದೆ? ಯು ವಿಲ್ ಬಿ ಏಬಲ್ ಟು ಸಿ ಮಿನಿಮಮ್ 5 ಚೇಂಬರ್ಸ್. ಅಂದರೆ ಅರ್ಥ ಏನು? ಈಚ್ ಚೇಂಬರ್ ರೆಪ್ರೆಸೆಂಟ್ಸ್ 1 ಕಾರ್ಪೆಲ್ ಅಂತ ಅರ್ಥ. ಅಂದರೆ ದೇರ್ ಆರ್ ಮೋರ್ ದ್ಯಾನ್ 1 ಕಾರ್ಪೆಲ್ಸ್ ಇನ್ ದ್ಯಾಟ್ ಪರ್ಟಿಕ್ಯುಲರ್ ಗೈನೀಷಿಯಂ. ಸೊ ಇಲ್ಲಿ ಸಹ ನಾವು ತಿಳ್ಕೊಳ್ಬೇಕಾದ್ದು ಅದೇ. ಆ್ಯಕ್ಚುಲಿ ದಿಸ್ ಹ್ಯಾಸ್ ಗಾಟ್ 5 ಕಾರ್ಪೆಲ್ಸ್, ಬಟ್ ಆಲ್ ದ 5 ಕಾರ್ಪೆಲ್ಸ್ ಆರ್ ಫ್ಯೂಸ್ಡ್ ಆ್ಯಂಡ್ ಗಿವ್ ದ ಅಪಿಯರೆನ್ಸ್ ಆಫ್ ಓನ್ಲಿ 1 ಕಾರ್ಪೆಲ್ ಅಂತ ನಾವು ತಿಳ್ಕೊಳ್ಬೇಕು. ಓಕೆ, ಹಾಗಾದ್ರಿಂದ ದ್ಯಾಟ್ ಕಂಡೀಷನ್ ಈಸ್ ಕಾಲ್ಡ್ ಸಿನ್ಕಾರ್ಪಸ್ ಕಂಡೀಷನ್. ಓಕೆ, ದ ಕಂಡೀಷನ್ ಈಸ್ ಕಾಲ್ಡ್ ಸಿನ್ಕಾರ್ಪಸ್ ಕಂಡೀಷನ್. ಸೊ ಇಟ್ ಮೀನ್ಸ್ ಆಲ್ ದ ಕಾರ್ಪೆಲ್ಸ್ ಇನ್ ಎ ಗೈನೀಷಿಯಂ ಆರ್ ಇನ್ ಫ್ಯೂಸ್ಡ್ ಸ್ಟೇಟ್. ಓಕೆ, ಆಲ್ ದ ಕಾರ್ಪೆಲ್ಸ್ ಇನ್ ಗೈನೀಷಿಯಂ ಆರ್ ಇನ್ ಫ್ಯೂಸ್ಡ್ ಸ್ಟೇಟ್. ಹಾಗಾದ್ರಿಂದ ನೋಡಿ, ಇದು ಒಂದು ಓವರಿ ಅಥವಾ ಇದು ಒಂದು ಹೂವು ಪ್ರೊಡ್ಯೂಸ್ ಓನ್ಲಿ 1 ಫ್ರೂಟ್. ದಿಸ್ ಫ್ಲವರ್ ಪ್ರೊಡ್ಯೂಸಸ್ ಓನ್ಲಿ 1 ಫ್ರೂಟ್, ಅಂಡರ್ಸ್ಟುಡ್? ಆ್ಯಂಡ್ ಇಫ್ ಕಟ್ ಓಪನ್ ದ ಫ್ರೂಟ್ ಯು ವಿಲ್ ಬಿ ಏಬಲ್ ಟು ಸಿ ಲಾಟ್ಸ್ ಆಫ್ ಚೇಂಬರ್ಸ್ ವಿತ್ ಲಾಟ್ಸ್ ಆಫ್ ಸೀಡ್ಸ್. ಅದು ಯಾಕೆ? ಬಿಕಾಸ್ ಆಫ್ ಸಿನ್ಕಾರ್ಪಸ್ ಕಂಡೀಷನ್. ಅದೇ ಇನ್ನೊಂದು ಹೂ ತಂದಿದ್ದೇನೆ ನಾನು, ಇದನ್ನೆಲ್ಲ ಫೋಕಸ್ ಆಗಲಿ. ಇನ್ನೊಂದು ಹೂ ತಂದಿದ್ದೇನೆ ನಾನು ಅಲ್ವಾ, ದಿಸ್ ಈಸ್ ಸದಾಪುಷ್ಪ ವಿಂಕಾ ರೋಸಿ ಅವ್ರ ಕ್ಯಾಥರಾಂಥಸ್ ರೋಸಿಯಸ್. ಓಕೆ, ನೀವು ಇದನ್ನು ಸರಿಯಾಗಿ ಕಟ್ ಓಪನ್ ಮಾಡಿದರೆ ನಾನು ಇನ್ನು ಓಪನ್ ಮಾಡಲಿಕ್ಕೆ ಹೋಗೋದಿಲ್ಲ, ನಾನು ಇನ್ನೂ ಅದರ ಇನ್ನೊಂದು ವರ್ಷನ್ ತೋರಿಸ್ತೇನೆ. ನೋಡಿಲ್ಲಿ, ಇಲ್ಲಿ ಎರಡು ಫ್ರೂಟ್ ಉಂಟು. ಓಕೆ, ಇಲ್ಲಿ ಎರಡು ಫ್ರೂಟ್ ಉಂಟು ನೋಡಿ ಅಲ್ವಾ. ಈ ಎರಡೂ ಫ್ರೂಟ್ಗಳು ಈ ಒಂದೇ ಹೂವಿನಿಂದ ಬಂದದ್ದು. ಸೊ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ದಿಸ್ ಪ್ಯಾರ್ ಆಫ್ ಫ್ರೂಟ್ಸ್ ಈಸ್ ಪ್ರೊಡ್ಯೂಸ್ಡ್ ಬೈ ದಿಸ್ ಪರ್ಟಿಕ್ಯುಲರ್ ಫ್ಲವರ್. ಅರ್ಥ ಆಯ್ತಾ? ಹಾಗಿದ್ರೆ ಈ ಕೇಸ್ನಲ್ಲಿ ಒಂದು ಫ್ಲವರ್ ಪ್ರೊಡ್ಯೂಸ್ಡ್ ಓನ್ಲಿ 1 ಫ್ರೂಟ್, ಈ ಕೇಸ್ನಲ್ಲಿ 1 ಫ್ಲವರ್ ಪ್ರೊಡ್ಯೂಸ್ಡ್ 2 ಫ್ರೂಟ್ಸ್. ಇದು ಯಾಕೆ ಈ ವ್ಯತ್ಯಾಸ? ಒಂದು ಇನ್ನೊಂದು ಗಮನಿಸಬೇಕಾದ್ದು, ಈ ಎರಡೂ ಫ್ರೂಟ್ಸ್ಗಳು ಒಟ್ಟಿಗೆ ಒಂದೇ ಸ್ಟಾಕ್ನ ಮೇಲೆ ಉಂಟು. ಬೋಥ್ ದ ಫ್ರೂಟ್ಸ್ ಆರ್ ಟುಗೆದರ್ ಇನ್ ಎ ಸಿಂಗಲ್ ಸ್ಟಾಕ್. ಅಂದರೆ ಬೋತ್ ದೀಸ್ ಫ್ರೂಟ್ಸ್ ಹ್ಯಾವ್ ಬೀನ್ ಡೆವಲಪ್ಡ್ ಫ್ರಮ್ ದಿಸ್ ಫ್ಲವರ್. ದ್ಯಾಟ್ ಮೀನ್ಸ್ ಇನ್ ದಿಸ್ ಫ್ಲವರ್, ಈಗ ನೋಡಿ, ದಿಸ್ ಫ್ರೂಟ್ ಹ್ಯಾಸ್ ಡೆವಲಪ್ಡ್ ಫ್ರಮ್ ಒನ್ ಓವರಿ, ದಿಸ್ ಫ್ರೂಟ್ ಹ್ಯಾಸ್ ಡೆವಲಪ್ಡ್ ಫ್ರಮ್ ಅನದರ್ ಓವರಿ. ಅಂದರೆ ಅರ್ಥ ಏನು? ಫರ್ಟಿಲೈಸೇಷನ್ನ ಮೊದಲು ಇದು ಓವರಿ ಆಗಿತ್ತು, ಇದೊಂದು ಓವರಿ ಆಗಿತ್ತು, ಇದೊಂದು ಓವರಿ ಆಗಿತ್ತು, ಇದು ಎರಡು ಓವರಿ ಆಗಿತ್ತು. ಆ ಎರಡು ಓವರಿಗಳು ಈ ಹೂವಿನಲ್ಲಿ ಫ್ರೀ ಆಗಿ ಉಂಟು ಅಂತ ಅರ್ಥ. ಓಕೆ, ಸೊ ಟೂ ಓವರೀಸ್ ಆರ್ ಫ್ರೀ ಇನ್ ದಿಸ್ ಪರ್ಟಿಕ್ಯುಲರ್ ಫ್ಲವರ್. ನೀವು ಈ ಪೆಟಲ್ಸನ್ನೆಲ್ಲ ತೆಗೆದು ಈ ಬೇಸನ್ನು ನೋಡಿದರೆ ನಿಮಗೆ ನೋಡಲಿಕ್ಕೆ ಸಿಗ್ತದೆ, ಎರಡು ಫ್ರೀ ಪೆಟ ಇದು ಓವರೀಸ್ ಸಿಗ್ತದೆ. ನಿಮ್ಮ ಮನೆಯ ಸುತ್ತಮುತ್ತ ಎಕ್ಕದ ಗಿಡ ಸಿಕ್ಕಿದರೆ ಎಕ್ಕದ ಹೂವಿನಲ್ಲಿ ಸಹ ಎಲ್ಲ ತೆಗೆದು ನೋಡಿ, ನಿಮಗೆ ಬೇಸ್ನಲ್ಲಿ ಎರಡು ಫ್ರೀ ಓವರೀಸ್ ಕಾಣಿಸ್ತದೆ. ಆ ಎರಡು ಫ್ರೀ ಓವರೀಸ್ ಆಫ್ ಎ ಫ್ಲವರ್ ವಿಲ್ ಗ್ರೋ ಇನ್ ಟು ಎ ಪೇರ್ ಆಫ್ ಫ್ರೂಟ್ಸ್ ವೆನ್ ದ ಫರ್ಟಿಲೈಸೇಷನ್ ಈಸ್ ಕಂಪ್ಲೀಟೆಡ್. ಅಂಡರ್ಸ್ಟುಡ್? ಹಾಗಾದರೆ ಇಲ್ಲಿ ನಿಮಗೆ ಸರಿಯಾಗಿ ಎರಡು ಫ್ರೀ ಓವರೀಸ್ ನೋಡಲಿಕ್ಕೆ ಸಿಗ್ತದೆ. ಸಚ್ ಕಂಡೀಷನ್ ಈಸ್ ಕಾಲ್ಡ್ ಅಪೋಕಾರ್ಪಸ್ ಕಂಡೀಷನ್. ದ ಕಂಡೀಷನ್ ಈಸ್ ಕಾಲ್ಡ್ ಅಪೋಕಾರ್ಪಸ್. ಅರ್ಥ ಆಯಿತು ಅಂತ ನಾನು ಭಾವಿಸಿಕೊಳ್ತೇನೆ. ಈಗ ನೋಡಿ, ಒಂದೇ ಫ್ರೂಟ್ ಅದರೊಳಗಡೆ ತುಂಬ ಸೀಡ್ಸ್, ಈಗ ಟೊಮ್ಯಾಟೊ, ಬ್ರಿಂಜಾಲ್, ಬನಾನಾ, ಇದೆಲ್ಲ ಹ್ಯಾವ್ ಡೆವಲಪ್ಡ್ ಫ್ರಮ್ ಸಿನ್ಕಾರ್ಪಸ್ ಗೈನೀಷಿಯಂ. ಹಾಗೆ ಅಂತ ಇದು ವಿಂಕಾ ರೋಸಿಯಾ, ಎಕ್ಕ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಪಾಳೆಯ ಮರ ಇದ್ದರೆ ಪಾಳೆಯ ಮರದಲ್ಲಿ, ಅಥವಾ ಈವನ್ ಸಂಪಿಗೆ ಮರದಲ್ಲಿ, ಅಥವಾ ಇದು ಸೀತಾಫಲ, ರಾಮಫಲ, ಇದರಲ್ಲೆಲ್ಲ ಇಟ್ ಈಸ್ ಅಪೋಕಾರ್ಪಸ್ ವ್ಯಾರ್ ಫ್ರೂಟ್ಸ್ ಆರ್ ಸಪರೇಟ್ ಡಿಫರೆಂಟ್ ಫ್ರಮ್ ಈಚ್ ಅದರ್, ಬಟ್ ಆಲ್ ದೀಸ್ ಸಪರೇಟ್ ಫ್ರೂಟ್ಸ್ ಗ್ರೋ ಫ್ರಮ್ ಎ ಸಿಂಗಲ್ ಫ್ಲವರ್, ಸಿಂಗಲ್ ಗೈನೀಷಿಯಂ. ಹಾಗಾದ್ರಿಂದ ವೆನ್ ದ ಗೈನೀಷಿಯಂ ಹ್ಯಾಸ್ ಗಾಟ್ ಮೋರ್ ದ್ಯಾನ್ 1 ಕಾರ್ಪೆಲ್ಸ್, ಇಟ್ ಕ್ಯಾನ್ ಫೌಂಡ್ ಇನ್ ಅಪೋಕಾರ್ಪಸ್ ಕಂಡೀಷನ್ ಆರ್ ಇಟ್ ಕ್ಯಾನ್ ಬಿ ಫೌಂಡ್ ಇನ್ ಸಿನ್ಕಾರ್ಪಸ್ ಕಂಡೀಷನ್. ಪ್ಲೀಸ್ ರಿಮೆಂಬರ್ ದಿಸ್. ಓಕೆ, ಟು ದ ನೆಕ್ಸ್ಟ್ ಟಾಪಿಕ್. ಈಗ ದಿಸ್ ಈಸ್ ಎ ಕಾರ್ಪೆಲ್, ದಿಸ್ ಈಸ್ ಎ ಕಾರ್ಪೆಲ್, ಇಲ್ಲಿ ಸ್ಟಿಗ್ಮಾ ಉಂಟು. ವಾಟ್ ಈಸ್ ದ ಫಂಕ್ಷನ್ ಆಫ್ ಸ್ಟಿಗ್ಮಾ? ಸ್ಟಿಗ್ಮಾ ಈಸ್ ರಿಸೆಪ್ಟಿವ್ ಇನ್ ಫಂಕ್ಷನ್.
इट इज रिसेप्टिव इन फंक्शन रिसेप्टिव अंतंद्रे इट रिसीव्स पोलन ग्रेन्स गाळियल्लि बंदंत पोलन ग्रेन अथवा नीरिनल्लि बंद पोलन ग्रेन अथवा बेरे बेरे प्राणी पक्षिगळिंद बंद पोलन ग्रेन आल विल गेट डेपोसिटेड ऑन दिस स्टिग्मा सो इट रिसीव्स द पोलन ग्रेन हेंस रिसेप्टिव जर्मिनेशन आदमेले पोलन ट्यूब इदर मुखांतर होगुत्तदे अदरोळगे I told you that ovary is very significant. Why? Because it has got ovules like this. ಇದರ ಒಳಗೆ ತುಂಬ ovules ಉಂಟು ಹೀಗೆ ಓಕೆ ಈಚ್ ಈಸ್ ಅನ್ ಓವ್ಯೂಲ್ ರೈಟ್ ಹಾಗಿದ್ರೆ ಓವ್ಯೂಲ್ ಹೇಗಿರ್ತದೆ ವಾಟ್ ಈಸ್ ದ ಸ್ಟ್ರಕ್ಚರ್ ಆಫ್ ಎನ್ ಓವ್ಯೂಲ್ ಲೆಟ್ ಅಸ್ ಸೀ ದ ಸ್ಟ್ರಕ್ಚರ್ ಆಫ್ ಎನ್ ಓವ್ಯೂಲ್ ಓಕೆ ಈಚ್ ಓವ್ಯೂಲ್ has ಇಲ್ಲಿ ನಾನು ಡಯಾಗ್ರಾಮ್ ಮಾಡಿದ್ದು ಸ್ವಲ್ಪ ಡೀಟೇಲ್ಡ್ ಆಗಿ ಮಾಡಿದ್ದೇನೆ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಇಷ್ಟು ಡೀಟೇಲ್ಸ್ ಇಲ್ಲ ಅಲ್ಲಿ ಬಹಳ ಸಿಂಪಲ್ ಡಯಾಗ್ರಾಮ್ ಕೊಟ್ಟಿದ್ದಾರೆ ಅವರು ಈ ಡಯಾಗ್ರಾಮ್ನ ಉಲ್ಟ ಮಾಡಿದ್ದಾರೆ ನಾನು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ದೇನೆ ನೀವು ಡಯಾಗ್ರಾಮನ್ನು ನೀವು ಎಕ್ಸಾಮ್ನಲ್ಲಿ ಕೇಳಿದ ಡಯಾಗ್ರಾಮನ್ನು ಟೆಕ್ಸ್ಟ್ ಬುಕ್ನಲ್ಲಿ ಇದ್ದದೇ ಮಾಡಿ ಅಲ್ಲಿರುವ ಸಿಂಪಲ್ ಡಯಾಗ್ರಾಮನ್ನೇ ಮಾಡಿ ಬಟ್ ನಿಮಗೆ ಗೊತ್ತಿರಲಿ ಹೀಗೆಲ್ಲ ಉಂಟು ಅನ್ನುವಂಥದ್ದು ಗೊತ್ತಿರಲಿ There is a chalaza, there is a micropyle, there are two integuments, there is a nucellus, there is a hilum and there is a funicle. So, ishtu parts untu ondu ovule nalli. Avaru idanna ulta madidare. So, I repeat, neevu exam purpose ge bekadre textbook idde madi, NCERT alli iruvantadanne madi. But actually it is higirtade okay one single ovule is also called megasporangium okay one single ovule is called megasporangium nodi illi ovary olagade thumba ovules untu I have one enlarged one such ovule and this ovule is called anatropous ovule understand anatropous ಅನಾಟ್ರೋಪಸ್ ಅಂದರೆ ಏನರ್ಥ ಅನಾಟ್ರೋಪಸ್ ಅಂದರೆ ಇನ್ವರ್ಟೆಡ್ ಅಂತೇಳಿ ಉಲ್ಟ ಅಂತ ಅನಾಟ್ರೋಪಸ್ ಓವ್ಯೂಲ್ ಓಕೆ ಇಟ್ ಈಸ್ ಇನ್ ದ ಇನ್ವರ್ಟೆಡ್ ಕಂಪೋಸಿಷನ್ ಸೊ ಅವರು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇನ್ವರ್ಟೆಡನ್ನು ಅಪ್ರೈಟ್ ಮಾಡಿ ತೋರಿಸಿದ್ದಾರೆ ದಿಸ್ ಓವ್ಯೂಲ್ ಹ್ಯಾಸ್ ಗಾಟ್ ಎ ಸ್ಟಾಕ್ ದಟ್ ಸ್ಟಾಕ್ ಈಸ್ ಕಾಲ್ಡ್ ಫ್ಯೂನಿಕಲ್ ಸೊ ಸ್ಟಾಕ್ ಆಫ್ ದ ಓವ್ಯೂಲ್ ಇಸ್ ಕಾಲ್ಡ್ ಫ್ಯೂನಿಕಲ್ ನೀವು ಇಲ್ಲಿ ನೋಡ್ಬೋದು ಇಲ್ಲಿ ನೋಡಿ ಇದು ಸ್ಟಾಕ್ ಇದು ಸ್ಟಾಕ್ ಯಾಕೆ ಸ್ಟಾಕ್ ದ ಜಾಬ್ ಆಫ್ ದ ಸ್ಟಾಕ್ ಈಸ್ ಟು ಕನೆಕ್ಟ್ ಓವ್ಯೂಲ್ ಟು ದ ಇನ್ನರ್ ವಾಲ್ ಆಫ್ ದ ಓವರಿ ಒಂದು ಸ್ಟೆಬಿಲಿಟಿ ಬೇಕಲ್ಲ ಒಂದು ಆಧಾರ ಬೇಕಲ್ಲ ಸೊ ದ್ಯಾಟ್ ಆಧಾರ ವಿಲ್ ಬಿ ಗಿವನ್ ಬೈ ದಿಸ್ ಸ್ಟಾಕ್ ಆ್ಯಂಡ್ ದ್ಯಾಟ್ ಸ್ಟಾಕ್ ಈಸ್ ಕಾಲ್ಡ್ ಫ್ಯೂನಿಕಲ್ ಆ್ಯಂಡ್ ದಿಸ್ ಇಸ್ ದ ಆ್ಯಕ್ಚುವಲ್ ಬಾಡಿ ಆಫ್ ದ ಓವ್ಯೂಲ್ This body of the ovule is connected to funicle at a specific junction and that junction is called hilum. ಇಲ್ಲಿ ನೀವು ಗಮನಿಸಿದರೆ ನೋಡಿ ಇದು hilum. ಇದು hilum. So, hilum ನಿಮಗೆ ನೋಡಲಿಕ್ಕೆ ಸಿಗ್ತದೆ ನೀವು ಒಂದು ಸೀಡನ್ನು ತಗೊಂಡ್ರೆ ಸೀಡನ್ನು ಕೂಲಂಕುಷವಾಗಿ ಗಮನಿಸಿದರೆ ಆ ಸೀಡ್ನ ಯಾವುದೋ ಒಂದು ಜಾಗದಲ್ಲಿ ಒಂದು ಸಣ್ಣ ಬೊಟ್ಟಿರ್ತದೆ ಯಾವುದೋ ಒಂದು ಕಲರ್ನ ಬೊಟ್ಟಿರ್ತದೆ
ಒಂದು ಸಣ್ಣ ಒಂದು ಸ್ಕ್ಯಾರ್ ಇರ್ತದೆ, ಮಾರ್ಕಿಂಗ್ ಇರ್ತದೆ. ದ್ಯಾಟ್ ಮಾರ್ಕಿಂಗ್ ರೆಪ್ರೆಸೆಂಟ್ಸ್ ಹೈಲಮ್. ಅಂಡರ್ಸ್ಟುಡ್? ಸೋ ವಾಟ್ ಇಸ್ ಹೈಲಮ್? ಹೈಲಮ್ ಈಸ್ ಎ ಜಂಕ್ಷನ್ ವ್ಯಾರ್ ದ ಫ್ಯೂನಿಕಲ್ ಜಾಯಿನ್ಸ್ ದ ಬಾಡಿ ಆಫ್ ದ ಓವ್ಯೂಲ್. ಓಕೆ, ನೆಕ್ಸ್ಟ್. ದ ಎಂಟೈರ್ ಓವ್ಯೂಲ್ ಈಸ್ ಸರೌಂಡೆಡ್ ಬೈ ದ ವಾಲ್ ಲೇಯರ್ಸ್. ದ ವಾಲ್ ಲೇಯರ್ಸ್ ಆರ್ ಕಾಲ್ಡ್ ಇಂಟೆಗ್ಯುಮೆಂಟ್ಸ್. ಓಕೆ, ದ ಎಂಟೈರ್ ಓವ್ಯೂಲ್ ಈಸ್ ಕನ್ ಸರೌಂಡೆಡ್ ಬೈ ವಾಲ್ ಲೇಯರ್ಸ್ ಕಾಲ್ಡ್ ಇಂಟೆಗ್ಯುಮೆಂಟ್ಸ್. ಆ್ಯಂಡ್ ದೀಸ್ ಇಂಟೆಗ್ಯುಮೆಂಟ್ಸ್ ಆರ್ ಟೂ ಲೇಯರ್ಡ್. ಅವರ್ ಬಾಡಿ ಈಸ್ ಕವರ್ಡ್ ಬೈ ಟೂ ಲೇಯರ್ಸ್. ದಿಸ್ ಈಸ್ ಔಟರ್ ಲೇಯರ್, ದಿಸ್ ಈಸ್ ಕಾಲ್ಡ್ ಇನ್ನರ್ ಲೇಯರ್. ಸೊ ದಿಸ್ ಈಸ್ ಔಟರ್ ಇಂಟೆಗ್ಯುಮೆಂಟ್, ದಿಸ್ ಈಸ್ ಇನ್ನರ್ ಇಂಟೆಗ್ಯುಮೆಂಟ್. ಸೊ ಇಂಟೆಗ್ಯುಮೆಂಟ್ಸ್ ಕವರ್ ದ ಓವ್ಯೂಲ್. ಬಟ್ ದ ಇಂಟೆಗ್ಯುಮೆಂಟ್ಸ್ ಆರ್ ನಾಟ್ ಕಂಟಿನ್ಯೂಸ್. ಆ್ಯಂಡ್ ಅಟ್ ರೂ ಟೂ ಮೇನ್ ಪ್ಲೇಸಸ್ ದ ಇಂಟೆಗ್ಯುಮೆಂಟ್ಸ್ ಹ್ಯಾವ್ ಡಿಸ್ಕಂಟಿನ್ಯೂಡ್ ಟು ಲೀವ್ ಬಿಹೈಂಡ್ ದ ಓಪನಿಂಗ್ಸ್. ಸೊ ದೇರ್ ಆರ್ ಟೂ ಓಪನಿಂಗ್ಸ್ ಫಾರ್ಮ್ಡ್ ಬೈ ಡಿಸ್ಕಂಟಿನ್ಯೂಡ್ ಇಂಟೆಗ್ಯುಮೆಂಟ್ಸ್. ಒನ್ ಓಪನಿಂಗ್ ಈಸ್ ಕಾಲ್ಡ್ ಚಲಾಸಾ, ಅದರ್ ಓಪನಿಂಗ್ ಈಸ್ ಕಾಲ್ಡ್ ಮೈಕ್ರೋಪೈಲ್. ರೈಟ್? ದೇರ್ ಆರ್ ಟೂ ಓಪನಿಂಗ್ಸ್. ಒನ್ ಓಪನಿಂಗ್ ಈಸ್ ಕಾಲ್ಡ್ ಚಲಾಸಾ, ದ ಅದರ್ ಈಸ್ ಕಾಲ್ಡ್ ಮೈಕ್ರೋಪೈಲ್. ನಿಮಗೆ ಕಾಣ್ತದೆ ಇಲ್ಲಿ. ಬಟ್ ಬರೆಯುವಾಗ ಜಾಗ್ರತೆ ಮಾಡಿ, ಮೈಕ್ರೋಫೈಲ್ ಅಂತ ಬರಿಬೇಡಿ, ಪಿ ಎಚ್ ಸೇರಿಸಿಬಿಡಿ, ಅದು ಬೇರೆ ಆಗ್ತದೆ. ಮೈಕ್ರೋಪೈಲ್. ಆ್ಯಂಡ್ ದ ಸೆಂಟ್ರಲ್ ಮಾಸ್ ಆಫ್ ಟಿಶ್ಯೂ ಈಸ್ ಕಾಲ್ಡ್ ನ್ಯೂಸೆಲ್ಲಸ್. ಓಕೆ, ಸೆಂಟ್ರಲ್ ಮಾಸ್ ಆಫ್ ಟಿಶ್ಯೂ, ಈ ಓವ್ಯೂಲ್ನ ಮಧ್ಯಭಾಗದಲ್ಲಿ ದೇರ್ ಇಸ್ ಎ ಲಾರ್ಜ್ ಮಾಸ್ ಆಫ್ ಸೆಲ್ಸ್, ಆ್ಯಂಡ್ ದ್ಯಾಟ್ ಮಾಸ್ ಆಫ್ ಸೆಲ್ಸ್ ಈಸ್ ಕಾಲ್ಡ್ ನ್ಯೂಸೆಲ್ಲಸ್. ಇದನ್ನು ಸಹ ಹಾಗೆ ಅನೇಕರು ನ್ಯೂಕ್ಲಿಯಸ್ ಅಂತ ಬರೀತಾರೆ, ಅದು ನ್ಯೂಸೆಲ್ಲಸ್, ನ್ಯೂಕ್ಲಿಯಸ್ ಅಲ್ಲ. ಆ್ಯಂಡ್ ದ್ಯಾಟ್ ನ್ಯೂಸೆಲ್ಲಸ್ ಈಸ್ ನ್ಯೂಟ್ರಿಟಿವ್ ಇನ್ ಫಂಕ್ಷನ್. ನ್ಯೂಟ್ರಿಟಿವ್ ಇನ್ ಫಂಕ್ಷನ್ ಅಂದರೆ ಅರ್ಥ ಏನು? ಇಟ್ ಪ್ರೊವೈಡ್ಸ್ ಫುಡ್. ವಿಚ್ ವಾಸ್ ಎ ನ್ಯೂಟ್ರಿಟಿವ್ ಟಿಶ್ಯೂ ಇನ್ ಕೇಸ್ ಆಫ್ ಸ್ಟೇಮನ್? ಇಟ್ ವಾಸ್ ಸ್ಟೆಪೀಟಮ್. ನಾವು ಇನ್ ದಿಸ್ ಕೇಸ್ ದ ನ್ಯೂಟ್ರಿಟಿವ್ ಟಿಶ್ಯೂ ಈಸ್ ಕಾಲ್ಡ್ ನ್ಯೂಸೆಲ್ಲಸ್. ದ ಮೈ ಪೋಲನ್ ಗ್ರೈನ್ಸ್ ಯೂಸ್ ಟು ಗೆಟ್ ದ ಫುಡ್ ಫ್ರಮ್ ದ ಟೆಪೀಟಮ್. ಹಾಗಿದ್ರೆ ಇಲ್ಲಿ ಯಾರಿಗೆ? ಪೋಲನ್ ಗ್ರೈನ್ ಈಸ್ ಎ ಮೇಲ್ ಗ್ಯಾಮೆಟೋಫೈಟ್. ಹಾಗಿದ್ರೆ ಇಲ್ಲಿ ನ್ಯೂಸೆಲ್ಲಸ್ ಪ್ರೊವೈಡ್ಸ್ ಫುಡ್ ಟು ಹೂಮ್? ನ್ಯೂಸೆಲ್ಲಸ್ ಪ್ರೊವೈಡ್ಸ್ ಫುಡ್ ಟು ದ ಫೀಮೇಲ್ ಗ್ಯಾಮೆಟೋಫೈಟ್, ಆ್ಯಂಡ್ ದ್ಯಾಟ್ ಫೀಮೇಲ್ ಗ್ಯಾಮೆಟೋಫೈಟ್ ಈಸ್ ಕಾಲ್ಡ್ ಎಂಬ್ರಿಯೋಸ್ಯಾಕ್. ಎಂಬ್ರಿಯೋಸ್ಯಾಕ್, ಓಕೆ. ಫೀಮೇಲ್ ಗ್ಯಾಮೆಟೋಫೈಟ್ ಈಸ್ ಕಾಲ್ಡ್ ಎಂಬ್ರಿಯೋಸ್ಯಾಕ್. ರೈಟ್? ಸೋ ದ ಗ್ಯಾಮೆಟೋಫೈಟ್, ದ ಫೀಮೇಲ್ ಗ್ಯಾಮೆಟೋಫೈಟ್ ಆರ್ ಎಂಬ್ರಿಯೋಸ್ಯಾಕ್ ಈಸ್ ಆಲ್ವೇಸ್ ಪ್ರೆಸೆಂಟ್ ಇನ್ ದ ನ್ಯೂಸೆಲ್ಲಸ್ ಟುವರ್ಡ್ಸ್ ಮೈಕ್ರೋಪೈಲ್. ಇದನ್ನು ಎಲ್ಲೆಲ್ಲಿ ಬರೀಲಿಕ್ಕಿಲ್ಲ, ಇದನ್ನು ಇಲ್ಲಿಯೇ ಬರೀಬೇಕು. ಓಕೆ, ದ ಫೀಮೇಲ್ ಗ್ಯಾಮೆಟೋಫೈಟ್ ಈಸ್ ಪ್ರೆಸೆಂಟ್ ಇನ್ ದ ನ್ಯೂಸೆಲ್ಲಸ್ ಟುವರ್ಡ್ಸ್ ಮೈಕ್ರೋಪೈಲ್. ಸೊ ದಿಸ್ ಈಸ್ ದ ಜನರಲ್ ಸ್ಟ್ರಕ್ಚರ್ ಆಫ್ ಎನ್ ಓವ್ಯೂಲ್ ವಿಲ್ ಬಿ ದೇರ್ ಫಾರ್ 5 marks. ಗೊತ್ತಿರಬೇಕು. ನೀವು ಇದೇ ರೀತಿ ಎಕ್ಸಾಮ್ನಲ್ಲಿ ಸಹ ಡಯಾಗ್ರಾಮನ್ನು ಮಾಡಿ ಒಂದೊಂದೇ ಹೆಡ್ಡಿಂಗನ್ನು ಬರೆದು, ಈ ಪಾರ್ಟ್ಸ್ಗಳನ್ನು ಒಂದೊಂದು ಹೆಡ್ಡಿಂಗ್ನ ರೂಪದಲ್ಲಿ ಬರೆದು ಅದಕ್ಕೆ ಒಂದೊಂದು ಸೆಂಟೆನ್ಸ್ ಬರೀತಾ ಹೋಗಿ ಏನದು ಅಂತೇಳಿ. ಸೊ ಚಲಾಸ ಈಸ್ ಎನ್ ಓಪನಿಂಗ್, ಔಟರ್ ಆ್ಯಂಡ್ ಇಂಟರ್ಇಂಟಿಗ್ಯುಮೆಂಟ್ಸ್ ಆರ್ ವಾಲ್ ಲೇಯರ್ಸ್ ಆಫ್ ದ ಓವ್ಯೂಲ್. ನ್ಯೂಸೆಲ್ಲಸ್ ಈಸ್ ಎ ಸೆಂಟ್ರಲ್ ಮಾಸ್ ಆಫ್ ಟಿಶ್ಯೂ ದಟ್ ಪ್ರೊವೈಡ್ಸ್ ಅ ಫುಡ್. ಎಂಬ್ರಿಯೋಸ್ಯಾಕ್ ಇಸ್ ದ ಫೀಮೇಲ್ ಗ್ಯಾಮೆಟೋಫೈಟ್ ದಟ್ ಇಸ್ ಪ್ರೆಸೆಂಟ್ ಇನ್ ದ ನ್ಯೂಸೆಲ್ಲಸ್ ಟುವರ್ಡ್ಸ್ ಮೈಕ್ರೋಪೈಲ್. ಮೈಕ್ರೋಪೈಲ್ ಈಸ್ ಅನದರ್ ಓಪನಿಂಗ್ ಪ್ರೆಸೆಂಟ್ ಅಪೋಸಿಟ್ ಟು ಚಲಾಸಾ. ಆ್ಯಂಡ್ ನಾರ್ಮಲಿ ರಿಮೆಂಬರ್, ನಾರ್ಮಲಿ ಚಲಾಸಾ ಆ್ಯಂಡ್ ಮೈಕ್ರೋಪೈಲ್ ಲೈ ಅಪೋಸಿಟ್ ಟು ಈಚ್ ಅದರ್. ಆ್ಯಂಡ್ ಆಲ್ಸೋ ದ ಓವ್ಯೂಲ್ ಹ್ಯಾಸ್ ಎ ಸ್ಟಾಕ್ ಕಾಲ್ಡ್ ಫ್ಯೂನಿಕಲ್, ಆ್ಯಂಡ್ ಫ್ಯೂನಿಕಲ್ ಜಾಯಿನ್ಸ್ ದ ಓವ್ಯೂಲ್ ಎಟ್ ಹೈಲಮ್. ಓಕೆ, ದಿಸ್ ಈಸ್ ದ ಜನರಲ್ ಸ್ಟ್ರಕ್ಚರ್ ಆಫ್ ಎನ್ ಓವ್ಯೂಲ್. ವೆರಿ ಇಂಪಾರ್ಟೆಂಟ್. ಸರಿ, ಈಗ ಈ ಓವ್ಯೂಲ್ ಮೆಚ್ಯೂರ್ ಆಯಿತು ಅಂತ ತಿಳ್ಕೊಳ್ಳಿ. ದ ಮೈಕ್ರೋಸ್ಪೊರಾಂಜಿಯಮ್ ಮೆಚ್ಯೂರ್ಸ್. ಓಕೆ, ನಾನೀಗ ಇದನ್ನು ಉಚ್ಚುತ್ತೇನೆ. ಮೈಕ್ರೋಸ್ಪೊರಾಂಜಿಯಮ್ ನೌ ಮೆಚ್ಯೂರ್ಸ್. ವೆನ್ ಮೈಕ್ರೋಸ್ಪೊರಾಂಜಿಯಮ್ ಮೆಚ್ಯೂರ್ಸ್, ಇಟ್ ಶುಡ್ ಪ್ರೊಡ್ಯೂಸ್ ಫೀಮೇಲ್ ಗ್ಯಾಮೆಟೋಫೈಟ್. ಓಕೆ, ಈಗ ಅಲ್ಲಿ ಸ್ಟೇಮನ್ನ ಒಳಗಡೆ ಆ್ಯಂಥರ್ ಉಂಟು, ಆ್ಯಂಥರ್ನ ಒಳಗಡೆ ಮೈಕ್ರೋಸ್ಪೊರಾಂಜಿಯಮ್ ಉಂಟು, ಮೈಕ್ರೋಸ್ಪೊರಾಂಜಿಯಮ್ನ ಒಳಗಡೆ ಮೈಕ್ರೋಸ್ಪೋರ್ ಮದರ್ ಸೆಲ್ಸ್ ಇತ್ತು, ಆಮೇಲೆ ಮೈಕ್ರೋಸ್ಪೋರೋಜೆನೆಸಿಸ್ ಆಯಿತು, ಆಮೇಲೆ ಪೋಲನ್ ಗ್ರೈನ್ಸ್ ಡೆವಲಪ್ಡ್ ಇಂಟು ಫೀಮೇಲ್ ಗ್ಯಾಮೆಟೋಫೈಟ್. ಇಷ್ಟನ್ನೆಲ್ಲ ನಾವು ಅಲ್ಲಿ ನೋಡಿದ್ದೇವೆ. ದ ಸಿಮಿಲರ್ ಥಿಂಗ್ ಹ್ಯಾಸ್ ಟು ಹ್ಯಾಪನ್ ಹಿಯರ್. ಏನು ಸ್ಟೇಮನ್ ಅಂದರೆ ನೀವು ಓವರಿ ಅಂತ ಇಟ್ಕೊಳ್ಳಿ, ಆ್ಯಂಥರ್ ಅಂತಂದರೆ ಓವರಿ ಅಂತ ಇಟ್ಕೊಳ್ಳಿ, ಸ್ಟೇಮನ್ ಅಂತಂದರೆ ಕಾರ್ಪೆಲ್, ಆ್ಯಂಥರ್ ಅಂತಂದರೆ ಓವರಿ, ಆಮೇಲೆ ಮೈಕ್ರೋಸ್ಪೊರಾಂಜಿಯಮ್ ಅಂತ ಹೇಳಿದರೆ ಮೈಕ್ರೋ ಮೆಗಾಸಿ ಓವ್ಯೂಲ್, ಆಮೇಲೆ ಓವ್ಯೂಲ್ನ ಒಳಗಡೆ ಎಂಬ್ರಿಯೋಸ್ಯಾಕ್ ಫಾರ್ಮೇಷನ್ ಆಗಬೇಕು. ಅದೆಲ್ಲ ಹೇಗಾಗತ್ತೆ? ಸೊ ಲೆಟ್ ಅಸ್ ಗೋ ಅಹೆಡ್.
Now, a process called megasporogenesis will take place. Alli microsporogenesis odideve now. What was microsporogenesis? Formation of microspores by meiosis of the microspore mother cells within microsporangium. So sporogenous tissue differentiates into microspore mother cells, undergo meiosis and produce microspores. That is called microsporogenesis. Illi megasporogenesis antandre formation of megaspores, generation of megaspores from megaspore mother cells. ಹೇಗಾಗತ್ತೆ? ಲೆಟ್ ಅಸ್ ಸೀ. ನಾನೀಗ ಪುನಃ ಬರೀತೇನೆ. ದಿಸ್ ಈಸ್ ಓವ್ಯೂಲ್. ಓಕೆ, ನಾನು ಇಡೀ ಬರಲಿಕ್ಕೆ ಹೋಗೋದಿಲ್ಲ. ಇದೀಗ ಓವ್ಯೂಲ್, ಇದು ನ್ಯೂ ಸೆಲ್ಲಸ್. ಓಕೆ, ದಿಸ್ ಆರ್ ದೇರ್ ಆರ್ ಮೆನಿ ಸೆಲ್ಸ್ ಇನ್ ದ ನ್ಯೂ ಸೆಲ್ಲಸ್. ಲೈಕ್ ದಿಸ್ ದೇರ್ ಆರ್ ಮೆನಿ ಸೆಲ್ಸ್ ಇನ್ ದ ನ್ಯೂ ಸೆಲ್ಲಸ್. ದೇರ್ ಆರ್ ಮೆನಿ ಸೆಲ್ಸ್ ಇನ್ ದ ನ್ಯೂ ಸೆಲ್ಲಸ್. ಈಗ ಡ್ಯೂರಿಂಗ್ ದ ಮೆಗಾಸ್ಪೋರೋಜೆನೆಸಿಸ್, ಸರಿಯಾಗಿ ಕೇಳ್ಕೊಳ್ಳಿ, ಡ್ಯೂರಿಂಗ್ ದ ಮೆಗಾಸ್ಪೋರೋಜೆನೆಸಿಸ್ ಒನ್ ಸೆಲ್ ಆಫ್ ದ ನ್ಯೂ ಸೆಲ್ಲಸ್ ಟುವರ್ಡ್ಸ್ ಮೈಕ್ರೋಪೈಲ್. ವಾಯ್ಗೆ ಈಗ ಇದನ್ನು ಇಟ್ಕೊಳ್ಳುವ, ಒನ್ ಸೆಲ್ ಆಫ್ ದ ನ್ಯೂ ಸೆಲ್ಲಸ್ ಟುವರ್ಡ್ಸ್ ಮೈಕ್ರೋಪೈಲ್. ಓಕೆ, ಒನ್ ಸೆಲ್ ಆಫ್ ದ ನ್ಯೂ ಸೆಲ್ಲಸ್ towards micropyle differentiates into megaspore mother cell, differentiates into megaspore mother cell. Nan ige idanni illi separate barithene. Now this is megaspore mother cell. So which is a megaspore mother cell? Megaspore mother cell is a cell of the new cellus towards the micropyle. And that megaspore mother cell is diploid in nature. Now what happens is that this megaspore mother cell undergoes meiosis. Megaspore mother cell undergoes meiosis and produces a linear tetrad. 1, 2, 3, 4. Nodi. ಅಲ್ಲಿ ಏನಾಗಿತ್ತು? ಮೈಕ್ರೋಸ್ಪೋರ್ ಮದರ್ ಸೆಲ್ ಹ್ಯಾಡ್ ಅಂಡರ್ಗಾನ್ ಮಿಯೋಸಿಸ್ ಆ್ಯಂಡ್ ಹ್ಯಾಡ್ ಪ್ರೊಡ್ಯೂಸ್ಡ್ ಮೈಕ್ರೋಸ್ಪೋರ್ ಟೆಟ್ರಾಡ್. ನೋಡಿ, ಅದು ಹಾಗೆ. ಆದರೆ ಇಲ್ಲಿ ದಿಸ್ ಪ್ರೊಡ್ಯೂಸರ್ಸ್ ಎ ಮೆಗಾಸ್ಪೋರ್ ಟೆಟ್ರಾಡ್. ಮೆಗಾಸ್ಪೋರ್ ಲೀನಿಯಾರ್ ಟೆಟ್ರಾಡ್. ಓಕೆ, ಮೆಗಾಸ್ಪೋರ್ ಲೀನಿಯಾರ್ ಟೆಟ್ರಾಡ್ ಈಸ್ ಪ್ರೊಡ್ಯೂಸ್ಡ್. So this process is called megasporogenesis, and each cell in this tetrad will be haploid. So each is a haploid cell. Okay, hence iga nan idanne adanne illi torisidre hege kaanutade adu antandre, iga idu new cellus. ee new cellus nodi, new cellus na ondu cell megaspore mother cell agittu, that divided into 4 a linear tetrad. Nodi hege kaanutade, idu has become this. Right, so this is the process called megasporogenesis. Ega further go ahead. Next is development of female gametophyte. Development of female gametophyte. Alli saha hage alva. ಮೈಕ್ರೋಸ್ಪೋರೋಜೆನೆಸಿಸ್ ಆದಮೇಲೆ ವಿ ಹ್ಯಾಡ್ ಟೇಕನ್ ಅಪ್ ದ ಡೆವಲಪ್ಮೆಂಟ್ ಆಫ್ ಮೇಲ್ ಗ್ಯಾಮೆಟೋಫೈಟ್. ವಿಚ್ ವಾಸ್ ಎ ಮೇಲ್ ಗ್ಯಾಮೆಟೋಫೈಟ್? ಪೋಲನ್ ಗ್ರೈನ್ ವಾಸ್ ದ ಮೇಲ್ ಗ್ಯಾಮೆಟೋಫೈಟ್, ಐದರ್ ಇನ್ ಟೂ ಸೆಲ್ಡ್ ಸ್ಟೇಜ್ ಆರ್ ಇನ್ ದ ತ್ರೀ ಸೆಲ್ಡ್ ಸ್ಟೇಜ್. ಸಿಮಿಲರ್ಲಿ ಹಿಯರ್, ಒನ್ಸ್ ದ ಮೆಗಾಸ್ಪೋರ್ಸ್ ಆರ್ ಪ್ರೊಡ್ಯೂಸ್ಡ್, ಲೆಟ್ ಅಸ್ ಗೋ ಫಾರ್ ದ ಡೆವಲಪ್ಮೆಂಟ್ ಆಫ್ ಫೀಮೇಲ್ ಗ್ಯಾಮೆಟೋಫೈಟ್. ಆ್ಯಂಡ್ ದ್ಯಾಟ್ ಫೀಮೇಲ್ ಗ್ಯಾಮೆಟೋಫೈಟ್ ಈಸ್ ಕಾಲ್ಡ್ embryo sac. It is called embryo sac. Okay, ಈಗ ನಾನು ಇದನ್ನೇ ಮುಂದುವರಿಸ್ತೇನೆ. ಈಗ ಇದನ್ನು ನೀವು ಓವ್ಯೂಲ್ನ ಒಳಗಡೆ ಇಮ್ಯಾಜಿನ್ ಮಾಡ್ಕೊಳ್ಳಿ.
this is chalazal end, this is micropylar end. Okay, so I will continue from here. अथवा इल्ली ना इदन्नु सेपरेट बरितेने. This is a linear tetrad. 1, 2, 3, 4. Now among these four cells, three cells will degenerate. Okay, these cells will degenerate, leaving behind only one cell. This cell is left behind, and that cell is called. अथवा अदन्नु सेपरेट बरितेने फंक्शनल मेगास्पोर. इट इज कॉल्ड फंक्शनल मेगास्पोर. ओके, फंक्शनल मेगास्पोर, राइट. ईगा नाउ दिस हागाद्रे नोडी, माइक्रोस्पोरोजेनेसिस नल्ली ओंदु माइक्रोस्पोर मदर सेल हैड डिवाइडेड इंटू फोर माइक्रोस्पोर टेट्राड्स, अथवा वन माइक्रोस्पोर टेट्राड एंड अथवा टोटली वन माइक्रोस्पोर मदर सेल बाय मियोसिस हैड प्रोड्यूस्ड फोर पोलन ग्रेन्स एंड ऑल द फोर पोलन ग्रेन्स ऑफ ए माइक्रोस्पोर मदर सेल्स वेर एक्टिव वेर फंक्शनल. बट इल्ली हागे आगुदिल्ल, द फोर मेगास्पोर्स प्रोड्यूस्ड बाय वन मेगास्पोर मदर सेल, among them only one will remain functional, other three become non functional. Okay, so ega this functional megaspore undergoes further development of the embryo sac or female gametophyte. En aagtade ega, now this cell undergoes mitosis. Okay, the nucleus undergoes mitosis. Estaitu it produces two nuclei. Okay, and further nan solpa idana mele baritene iga, next ge bekaagutade jaga. Iga nodi, this is called two nucleated stage, two nucleated stage. Next, this two nucleated stage cell will undergo enlargement, elongation. It elongates or enlarges. After enlargement or elongation, each nucleus will migrate to each pole. Each nucleus will migrate to each pole, and further it undergoes one more round of mitosis, producing two haploid nuclei at each end. And I will continue here. Further, one more round of mitosis will take place, producing four haploid nuclei at each end like this. So four here, four here. Now this is called four nucleated stage. This is called eight nucleated stage. Eight nucleated stage. So ega rearrangement takes place. Rearrangement will take place. How? Not here. Among these four nuclei at one end, or at chalazal end, this is chalazal end, this is micropylar end, among the four nuclei at the chalazal end, three will come together. Like this, three will come together, leaving behind only one nucleus. Similarly, at micropylar end, three will come together this way and form egg apparatus, leaving behind one more nucleus. Now these three will form egg apparatus, these three will form antipodal cells, and finally
finally finally these two nuclei or one nucleus from each end which are free will now move to the center and form a central cell with the two nuclei. Now you call this as antipodal cells, this as central cell, this the female gametophyte egg, and these two are the synergids. So egg plus synergids will form egg. Apparatus. So this is how the process takes place. Understood? Alva, naan ipona helthane idana. During the development of the female gametophyte, among the four cells of the megaspores or four megaspores, three will degenerate, leaving behind one as a functional megaspore, and this functional megaspore differentiates into a female gametophyte. Okay, hagagi which will grow into a female gametophyte? It is functional megaspore that grows into a female gametophyte. So the single nucleus of the functional megaspore undergoes mitosis to make it a two nucleated cell, and this functional megaspore with the two nuclei will elongate or enlarge, and after enlargement one nucleus each will migrate to the poles. So now polar movement has taken place, and at each pole each nucleus will undergo one more round of mitosis to make it a four nucleated stage, two at each end. This stage further undergoes one more round of mitosis and produces adu bere at each end again four nuclei. So totally there will be eight nuclei in this, four at each end. Now at each end there will be rearrangement taking place. So at chalazal end, among the four nuclei three will come together and form antipodal cells, leaving behind one nucleus free. And even at the micropylar end, three nuclei come together and form egg apparatus, of which one central cell becomes the female gamete called egg, the remaining two becoming synergids. Okay, so again one free nucleus is there in the micropylar end. So what happens is, what the free nuclei at each end will migrate to the center and form the central cell. So now this is the central cell with the two polar nuclei. Thus at the maturity you will have an embryo sac with 1 2 3 4 5 6 7 cells with 7 cells. So embryo sac has got 7 cells and 1 2 3 4 5 artha ida 1 2 3 4 5 6 7 8. So there are 8 nuclei. Thus a matured embryo sac or a matured female gametophyte is 7 celled 8 nucleated. Bahala important sentence it. A matured embryo sac or a matured female gametophyte is 7 celled and 8 nucleated. 7 cells yavudu, more antipodals, one central cell plus more egg apparatus cells. So 1 3 + 1 + 3 nucleus, 3 + 2 + 3 central cell nalli there are 2 nuclei. Thus a female gametophyte
or an embryo sac is produced at the micropylar end of the new cells in a megasporangium or in an ovule. Hope you are clear now. Is that fine? So, ಇದು ಇಡೀ ಪ್ರಾಸೆಸ್ ಐದು ಮಾರ್ಕಿಗೆ ಕೇಳ್ತಾರೆ, ಗೊತ್ತಿರಲಿ ಇದು. ಹೆನ್ಸ್ ಐ ರಿಪೀಟ್, ಎ ಮೆಚ್ಯೂರ್ಡ್ ಫಿಮೇಲ್ ಗ್ಯಾಮಿಟೋಫೈಟ್ ಈ ಸೆವೆನ್ ಸೆಲ್ಡ್ ಆ್ಯಂಡ್ ಏಟ್ ನ್ಯೂಕ್ಲಿಯೇಟೆಡ್, ಪ್ಲಸ್ ಎ ಡೆವಲಪ್ಮೆಂಟ್ ಆಫ್ ಫಿಮೇಲ್ ಗ್ಯಾಮಿಟೋಫೈಟ್ ಇನ್ವಾಲ್ವ್ಸ್ ಹೌ ಮೆನಿ ನ್ಯೂಕ್ಲಿಯೈ ಆ್ಯಂಡ್ ವಿಚ್ ಟೈಪ್ ಆಫ್ ನ್ಯೂಕ್ಲಿಯೈ, ದ ನಂಬರ್ ಆಫ್ ಐ ಮೀನ್ ದ ನಂಬರ್ ಆಫ್ ಸೆಲ್ ಡಿವಿಷನ್ಸ್ ಆ್ಯಂಡ್ ಟೈಪ್ ಆಫ್ ಡಿವಿಷನ್ಸ್ ನಾಟ್ ನ್ಯೂಕ್ಲಿಯೈ. How many types of divisions and how many divisions? So if you start from here, there is one meiosis, 1 plus 2 plus 3 so there is one meiotic division and three mitotic divisions. Okay, so development of a female gametophyte involves one meiosis and three mitosis. Okay, please remember this very very important concept. Dear students, let us imagine a flower. There is a flower. ಈಗ ಇಲ್ಲೊಂದು ಫ್ಲವರ್ ಉಂಟು. ಓಕೆ, ಇದೊಂದು ಫ್ಲವರ್ ಉಂಟು. ಈ ಫ್ಲವರ್ನಲ್ಲಿ ಮೇಲ್ ಸೆಕ್ಸ್ ಆರ್ಗನ್ ಉಂಟು, ಫೀಮೇಲ್ ಸೆಕ್ಸ್ ಆರ್ಗನ್ ಉಂಟು. ಮೇಲ್ ಸೆಕ್ಸ್ ಆರ್ಗನ್ ಸ್ಟೇಮನ್ ಉಂಟು, ಫೀಮೇಲ್ ಸೆಕ್ಸ್ ಆರ್ಗನ್ ಕಾರ್ಪೆಲ್ ಉಂಟು. ಈಗ ಈ ಮೇಲ್ ಸೆಕ್ಸ್ ಆರ್ಗನ್ನಲ್ಲಿ ದ ಮೇಲ್ ಗ್ಯಾಮಿಟೋಫೈಟ್ ಪ್ರೊಡ್ಯೂಸ್ ಆಗಿದೆ, ಫೀಮೇಲ್ ಸೆಕ್ಸ್ ಆರ್ಗನ್ನಲ್ಲಿ ಫೀಮೇಲ್ ಗ್ಯಾಮಿಟೋಫೈಟ್ ಪ್ರೊಡ್ಯೂಸ್ ಆಗಿದೆ. ಅಂದರೆ ಇಲ್ಲಿ ಪೋಲನ್ ಗ್ರೈನ್ ವಿತ್ ಸ್ಪರ್ಮ್ಸ್, ಇಲ್ಲಿ ಎಂಬ್ರಿಯೋ ಸ್ಯಾಕ್ ವಿತ್ ಎಗ್ ಉಂಟು. ಇದರಲ್ಲಿ ಎರಡು ಕೂಡ ಇದರಲ್ಲಿ ಉಂಟು. ಈಗ ನಾವು ವಾಟ್ ಹ್ಯಾಸ್ ಟು ಹ್ಯಾಪನ್ ನೆಕ್ಸ್ಟ್, ದ ಮೇಲ್ ಗ್ಯಾಮಿಟ್ಸ್ ಆರ್ ರೆಡಿ, ಫೀಮೇಲ್ ಗ್ಯಾಮಿಟ್ ಈಸ್ ರೆಡಿ. ಇದು ಈ ಸಪರೇಟ್ ಸಪರೇಟ್ ಇದ್ದರೆ ಏನು ಪ್ರಯೋಜನ ಇಲ್ಲ ನಮಗೆ ಅಲ್ವಾ. ನಮಗೆ ಬೇಕಾದ್ದೇನು, ರಿಪ್ರೊಡಕ್ಷನ್ ಆಗಬೇಕು, ಹೊಸ ಫ್ರೂಟ್ ಸಿಗಬೇಕು, ಹೊಸ ಸೀಡ್ ಪ್ರೊಡ್ಯೂಸ್ ಆಗಬೇಕು. ಹಾಗೆ ಆಗಬೇಕು ಅಂತ ಇದ್ದರೆ ದ ಮೇಲ್ ಗ್ಯಾಮಿಟೋಫೈಟ್ ಶುಡ್ ಕಮ್ ಇನ್ ಕಾಂಟ್ಯಾಕ್ಟ್ ವಿತ್ ದ ಫೀಮೇಲ್ ಗ್ಯಾಮಿಟೋಫೈಟ್. ಓಕೆ, ಮೇಲ್ ಗ್ಯಾಮಿಟೋಫೈಟ್ ಶುಡ್ ಕಮ್ ಇನ್ ಕಾಂಟ್ಯಾಕ್ಟ್ ವಿತ್ ದ ಫೀಮೇಲ್ ಗ್ಯಾಮಿಟೋಫೈಟ್ ಆ್ಯಂಡ್ ದಿಸ್ ಫೀಮೇಲ್ ಗ್ಯಾಮಿಟೋಫೈಟ್ ಶುಡ್ ಪ್ರೊಡ್ಯೂಸ್ ದ ಎಂಬ್ರಿಯೋ. ನಮಗೆ ಬೇಕಾದಿದು ಅರ್ಥ ಆಯ್ತಾ. ಹಾಗಾದರೆ ಹೌ ಡಸ್ ಎ ಮೇಲ್ ಗ್ಯಾಮಿಟೋಫೈಟ್ ರೀಚಸ್ ಫೀಮೇಲ್ ಗ್ಯಾಮಿಟೋಫೈಟ್? ಸೊ ಇಟ್ಸ್ ಎ ವೆರಿ ವೆರಿ ಇಂಟ್ರೆಸ್ಟಿಂಗ್ ಪ್ರಾಸೆಸ್ ಆ್ಯಂಡ್ ದ್ಯಾಟ್ ಪೋಲನ್ ದೋಸ್ ಪೋಲನ್ ಗ್ರೈನ್ಸ್ ಆರ್ ಬ್ರಾಟ್ ನಿಯರ್ ದ ಗ್ಯಾಮಿಟೋ ಫೀಮೇಲ್ ಗ್ಯಾಮಿಟೋಫೈಟ್ ವಿತ್ ದ ಹೆಲ್ಪ್ ಆಫ್ ಎ ಪ್ರೋಸೆಸ್ ಕಾಲ್ಡ್ ಪಾಲಿನೇಷನ್. ವಿತ್ ದ ಹೆಲ್ಪ್ ಆಫ್ ಎ ಪ್ರೋಸೆಸ್ ಕಾಲ್ಡ್ ಪಾಲಿನೇಷನ್ ದ ಮೇಲ್ ಆ್ಯಂಡ್ ಫೀಮೇಲ್ ಗ್ಯಾಮಿಟೋಫೈಟ್ಸ್ ಆರ್ ಬ್ರಾಟ್ ಟುಗೆದರ್. ನಾವು ವಾಟ್ ಈಸ್ ಪಾಲಿನೇಷನ್? ಪಾಲಿನೇಷನ್ ಈಸ್ ಎ ಪ್ರಾಸೆಸ್ ಆಫ್ ಟ್ರಾನ್ಸ್ಫರ್, ಈಸ್ ಎ ಪ್ರಾಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್, ಈಸ್ ಎ ಪ್ರಾಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್ ಟು ದ ಸ್ಟಿಗ್ಮಾ. ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್ ಟು ದ ಸ್ಟಿಗ್ಮಾ ಆಫ್ ಐದರ್ ದ ಸೇಮ್ ಫ್ಲವರ್ ಆರ್ ಡಿಫರೆಂಟ್ ಫ್ಲವರ್. ನೋಡಿ ಇಲ್ಲಿಗ ಇದೊಂದು ಫ್ಲವರ್, ಇದೊಂದು ಫ್ಲವರ್. ಈಗ ಏನಾಗಬೇಕು, ಇದರಲ್ಲಿ ಪೋಲನ್ ಗ್ರೈನ್ಸ್ ಪ್ರೊಡ್ಯೂಸ್ ಆಗಿದೆ. ಈ ಪೋಲನ್ ಗ್ರೈನ್ಸ್ ಆರ್ ಟ್ರಾನ್ಸ್ಫರ್ಡ್ ಟು ದ ಸ್ಟಿಗ್ಮಾ ಆಫ್ ಐದರ್ ದ ಸೇಮ್ ಫ್ಲವರ್. ಇದೇ ಫ್ಲವರ್ನ ಸ್ಟಿಗ್ಮಾಕ್ಕೆ ಬೀಳ್ಬೋದು ಅಥವಾ ಇಟ್ ಮೈಟ್ ಫಾಲೋ ಆನ್ ದ ಸ್ಟಿಗ್ಮಾ ಆಫ್ ಅನದರ್ ಫ್ಲವರ್, ಇನ್ನೊಂದು ಫ್ಲವರ್ಗೆ ಬೀಳ್ಬೋದು. ಹಾಗಾದ್ರಿಂದ ಟೋಟಲಿ ದೇರ್ ಈಸ್ ಎ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್. ದ್ಯಾಟ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್ ಈಸ್ ಕಾಲ್ಡ್ ಪಾಲಿನೇಷನ್. ಅಂಡರ್ಸ್ಟ್ಯಾಂಡ್, ಇಟ್ಸ್ ಕಾಲ್ಡ್ ಪಾಲಿನೇಷನ್. ಹಾಗಾದ್ರಿಂದ ಪಾಲಿನೇಷನ್ ಈಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ವ್ಯಾರ್ ದ ಗ್ಯಾಮಿಟೋಫೈಟ್ಸ್ ಆಫ್ ದ ಟೂ ಡಿಫರೆಂಟ್ ಸೆಕ್ಸ್ ಆರ್ ಬ್ರಾಟ್ ಟುಗೆದರ್.
Mainly, there are different types of pollinations. Okay, which are those types of pollinations? Have been given three types of pollinations, like autogamy, gaitonogamy, and xenogamy. Autogamy, gaitonogamy, and xenogamy. ನಾವು ಸಾಮಾನ್ಯವಾಗಿ ಹೇಳುವಂಥದ್ದು ಆಟೋಗ್ಯಾಮಿ ಮತ್ತು ಅಲೋಗ್ಯಾಮಿ ಅಂತ ಹೇಳ್ತೇವೆ. ಓಕೆ, ಆದರೆ ಇಲ್ಲಿ ನಿಮಗೆ ಇದರ ಬದಲು ಇದೆರಡು ಹೊರಡು ಕೊಟ್ಟಿದ್ದಾರೆ. ಓಕೆ, ಸೊ ಆಟೋಗ್ಯಾಮಿ, ಗೇಟನೋಗ್ಯಾಮಿ, ಝೆನೋಗ್ಯಾಮಿ. ವಾಟ್ ಈಸ್ ದ ಡಿಫರೆನ್ಸ್ ಬಿಟ್ವೀನ್ ದ ತ್ರೀ? ಆಟೋಗ್ಯಾಮಿ ಅಂತಂದರೆ ಸೆಲ್ಫ್ ಪಾಲಿನೇಷನ್. ಆಟೋಗ್ಯಾಮಿ ಮೀನ್ಸ್ ಸೆಲ್ಫ್ ಪಾಲಿನೇಷನ್ ಅಂದರೆ ಏನರ್ಥ? ಹಿಯರ್ pollen grains of a flower will fall onto the stigma of the same flower. So onde hoovina olagade iga nodi idu illige torisuva idond hoo onde idkolli. This is a carpel. Illi stamen untu, stamen untu. Iga idu onde hoovina olagade pollen grains are transferred to the stigma. So pollen grains on the stamen will fall onto the stigma of the same flower. So business one day flower nolige mugidu hogtade. Okay, so this is called self pollination or autogamy. And in some plants autogamy will take place, and it's again of two types. They are chasmogamy and cleistogamy. ಕ್ಯಾಸ್ಮೋಗ್ಯಾಮಿ ಆ್ಯಂಡ್ ಕ್ಲಿಸ್ಟೋಗ್ಯಾಮಿ ಏನು ಡಿಫರೆನ್ಸು ಅಂತಂದರೆ, ಕ್ಯಾಸ್ಮೋಗ್ಯಾಮಿ ಈಸ್ ಎ ಫ್ಲವರ್ ವ್ಯಾರ್ ಆಟೋಗ್ಯಾಮಿ ಟೇಕ್ಸ್ ಪ್ಲೇಸ್ ಇನ್ ಸಚ್ ಎ ವೇ ದ್ಯಾಟ್ ಫ್ಲವರ್ ವಿಲ್ ಓಪನ್. ಈಗ ಇದೊಂದು ಫ್ಲವರ್ ಅಂತ ತಿಳ್ಕೊಳ್ಳಿ. ಮೆಚೂರ್ ಆದ ಕೂಡಲೇ ಫ್ಲವರ್ ಓಪನ್ ಆಗ್ತದೆ. ಓಪನ್ ಆಗಿ ಸ್ಟೇಮನ್ನು ಹೊರಗೆ ಬರ್ತದೆ, ಕಾರ್ಪೆಲ್ ಕೂಡ ಎಕ್ಸ್ಪೋಸ್ ಆಗ್ತದೆ. ಸೊ ಎಕ್ಸ್ಪೋಸ್ ಆದ ಸ್ಟೇಮನ್ ಮತ್ತು ಕಾರ್ಪೆಲ್ಗಳು ಒಟ್ಟಿಗೆ ಆಗ್ತದೆ. ಸೊ ಫ್ಲವರ್ ವಿಲ್ ಓಪನ್ and then facilitate self pollination. But illi hagalla, flower will never open. Cleistogamy alli flower will never open, flower remains closed. So within the closed condition, so ivaga nodi ondu flower open aadre illi hige stigma untu antu tilkolli. Hige open aadre bere kade inda sa bandu bilbodalla pollen grain, chances untu, success aagtadello bere vishaya. ಸೊ ಒಂದು ಫ್ಲವರ್ ಓಪನ್ ಆದ ಕೂಡಲೇ ಇದು ಸ್ಟಿಗ್ಮಾ ಅಂತ ಆದರೆ, ಈ ಸ್ಟಿಗ್ಮಾ ಆದ ಮೇಲೆ ಬೇರೆ ಕಡೆಯಿಂದ ಸಹ ಫ್ಲೋ ಪೋಲನ್ ಗ್ರೇನ್ಸ್ ಬಂದು ಬೀಳ್ಬೋದು. ಆದರೆ ಕ್ಲೋಸ್ ಆಗಿಯೇ ಇದ್ದರೆ ನೋಡಿ, ಕ್ಲೋಸ್ ಆಗಿಯೇ ಉಂಟು. ಕ್ಲೋಸ್ ಆಗಿದ್ದರೆ ಯಾರಾದರೂ ಬೇರೆ ಪೋಲನ್ ಗ್ರೇನ್ಸ್ ಬಂದು ಹಾಕ್ಲಿಕ್ಕೆ ಬರಲಿ, ಬಂದು ಬೀಳಲಿಕ್ಕೆ ಆಗ್ತದಾ? ಆಗೋದಿಲ್ಲ, ಬೀಳ್ಬೋದು. ಆದರೆ ಪ್ರಯೋಜನ ಇಲ್ಲ ಅದು, ಯಾಕೆ? ಸ್ಟಿಗ್ಮಾ ಈಸ್ ಇನ್ಸೈಡ್. ಸೊ ಹೀಗೆ ಕ್ಲೋಸ್ ಆಗಿದ್ದ ಏನಾಗಬೇಕು? ಇಲ್ಲಿ ಒಳಗೆ ಪೋಲನ್ ಗ್ರೇನ್ಸ್ ಉಂಟು, ಇಲ್ಲಿ ಒಳಗೆಯೇ ಸ್ಟಿಗ್ಮಾ ಉಂಟು, ಅದರ ಒಳಗೆ ಎಲ್ಲ ಕೆಲಸ ಮುಗಿದು ಹೋಗ್ತದೆ. Understood? So here the flowers remain closed and self pollination will take place. Here the flower will open, facilitating self pollination. And these pollinations have been found in different plants, like viola, comelina, oxalis, ಎಕ್ಸೆಟ್ರಾ. ಈ ಪ್ಲ್ಯಾಂಟ್ಸ್ಗಳಲ್ಲಿ ಇದು ಮೂರು ಕೂಡ, ಎರಡೂ ಕೂಡ ಕಾಣಲಿಕ್ಕೆ ಸಿಗ್ತದೆ. ಸೊ ಬೋತ್ ಆರ್ ಎಕ್ಸಿಬಿಟೆಡ್ ಇನ್ ದೀಸ್ ಡಿಫ್ರೆಂಟ್ ಕ್ಯಾಟಗರೀಸ್ ಆಫ್ ಪ್ಲ್ಯಾಂಟ್ಸ್. ಹಾಗಿದ್ರೆ ಸೆಲ್ಫ್ ಪಾಲಿನೇಷನ್ ಆಗಬೇಕಿದ್ರೆ ಪ್ರೀ ರೆಕ್ವಿಸಿಟ್ ಕಂಡೀಷನ್ಸ್ ಏನು? ವಾಟ್ ಆರ್ ದ ಕಂಡೀಷನ್ಸ್ ಫಾರ್ ಸೆಲ್ಫ್ ಪಾಲಿನೇಷನ್ ಟು ಟೇಕ್ ಪ್ಲೇಸ್? ಬಹಳ ಮುಖ್ಯವಾಗಿ ಎರಡು ಕಂಡೀಷನ್ಸ್ ಬೇಕು. ಒಂದು, one condition is that there should be a synchrony, there should be a synchrony in the maturity of the male and female sex organs. Andre pollen release
एंड स्टिग्मा रिसेप्टिविटी. देर शुड बी ए सिंक्रोनाइजेशन बिटवीन द पोलन रिलीज एंड स्टिग्मा रिसेप्टिविटी. अंदर अर्थ ऐन नोड़ी इन फ्लवर तक इन फ्लवर इली ओव्यूल उंटू स्टिग्मा उंटू पोल इू स्टेमन उंटू पोलन ग्रेन्स रिलीज आगे एंथर पोलन ग्रेन्स हो रे बंदे ओके अदीग यह पोलन ग्रेन्स मेले बीलुंत स्टिग्मा कूड़ा रेडी स्टिग्मा रेडी ऐन प्रयोजन करेक्ट. नहीं क्रिकेट आड़ नोड़ी ओब बैट्समन होड़ताने अद क्याच बरतदे फील्डर अदन हिड़ी क्याच हिड़ी क्याच हिड़ी के अब सिंक्रोनाइजेशन आगे ऐन क्याच सिंक्रोनाइजेशन अरे बॉल कई बीलू बिद्द कूडले अवनु कैयन्नु मर्चोदु क्लोज माडु इदु एरडु सिंक्रोनैज आगबेकु अवनु मर्चदे इद्रे बाल बिद्दते केळगे होगुत्तदे. सो इल्लि सह हागे इदु क्याच हिडियुव कै इदु बाल अंत आद्रे इदु इल्लिगे बंदु बिद्द कूडले इदु हिडलिक्के रेडी इरबेकु क्लोज आगि बिडबेकु स्टिग्मा क्लोज आगोदल्ल अल्लि केमिकल्स रेडी इरबेकु. हागाद्रिंद रिसेप्टिविटी अंतंद्रे पोलन ग्रेन्स गळन्नु स्वीकरिसोदु पोलन ग्रेन्स हिड़िटू पोलन ग्रेन्स स्वीक सो आ स्वीक योग्यता योग्यवा पोलन रिलीज आगे इूटे आदे आगोदे सिंक्रोनाइजेशन अंत सिंक्रोनाइजेशन एरू कूड़ा नड़ी सिंक्रोनी इलाद प्रयोजन इलाद्रेवत पोलन रिलीज आते पोलन रिलीज आग स्टिग्मा रिसेप्टिविटी इलादे अथवा स्टिग्मा रेडी उंटू पोलन्स अल्वाद्रेरूटे आगात्र सेल्फ पॉलिनेशन आते. सो देर शुड बी ए सिंक्रोनी बिटवीन दीज टू प्रोसेसेस. सेकंड कंडीशन इज दैट द प्रॉक्सिमिटी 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 अरे एस्ट हत्तिर उंटू अरे द कार्पेल एंड द स्टेमन शुड बी एज क्लोज एज पॉसिबल एस्ट हत्तिर आगे अस्ट हत्तिर वाले दूर दूर होदू सेल्फ पॉलिशन आगे कष्ट आते स्टेज कार्पेल मंगलूरन उंटू स्टेमन उडुपियल्ली उंटू प्रयोजन ऐन प्रयोजन इला मंगलूरू कूड़ा अब वे प्रॉक्सिमिटी क्लोज विदिन द क्लोज विसिनिटी इट शुड बी देयर. दीज टू आर द टू मेजर रिक्वायरमेंट्स फॉर ए सक्सेसफुल सेल्फ पॉलिनेशन और ए सक्सेसफुल ऑटोगैमी इत गए ओके. नेक्स्ट इरडु मार्के बरबहुदु ई एग्जांपल्स टाइप्स एल्ल बरबहुदु. नेक्स्ट इज गैटनोगामी. गैटनोगामी सेम प्लांट बट डिफरेंट फ्लावर्स ओके सेम प्लांट डिफरेंट फ्लावर्स इदागुदिल्ल दिस डज नॉट हैपन ओके नोडीगा इदोंदु मर अंत तिळ्कोळ्ळि ಇದೆಲ್ಲ ಬ್ರಾಂಚಸ್ ಇದೊಂದು ಮರ ಈ ಮರದಲ್ಲಿ ಇಲ್ಲೊಂದು ಫ್ಲವರ್ ಆಗಿದೆ ಇಲ್ಲೊಂದು ಫ್ಲವರ್ ಆಗಿದೆ ದಿಸ್ ಇಸ್ ಒನ್ ಫ್ಲವರ್ ದಿಸ್ ಅನದರ್ ಫ್ಲವರ್ ಗ್ರೋನ್ ಇನ್ ದ ಸೇಮ್ ಮರ ಇವಾಗ ಏನಾಗಬೇಕು ಪಾಲಿನೇಷನ್ ಆಗ್ತದೆ ಎಲ್ಲಿಂದ ಎಲ್ಲಿಗೆ ಇಲ್ಲಿಯ ಪೋಲನ್ ಗ್ರೇನ್ಸ್ ವಿಲ್ ಫಾಲ್ ಆನ್ ದ ಸ್ಟಿಗ್ಮಾ ಆಫ್ ದಿಸ್ ಅಥವಾ ಇಲ್ಲಿಯ ಪೋಲನ್ ಗ್ರೇನ್ ವಿಲ್ ಫಾಲ್ ಆನ್ ದ ಸ್ಟಿಗ್ಮಾ ಆಫ್ ದಿಸ್. Now this is called gaitonogamy. So the pollination takes place between the flowers of the same plant. Here pollination takes place within a single flower. So one day flower no lagade. Illi the business is between two flowers but the same plant. Hagadrinda here it's a type of cross pollination
but genetic difference illa, there is no genetic variation because they belong to the same plant. Okay, adre illi hagalla, here different plant and different flowers, different flowers, different flowers and different flowers, that is called xenogamy. So there is genetic variation. Genetic variation. Hagadrinda, these are the three types of pollinations. Okay, this is purely self pollination. Self pollination alli yenagutte konege onda hybrid vigor develop agabodu illade idre konege hybrid illa hybrid vigor illalla alli illi hybrid vigor agudilla. Here it is inbreeding depression kandu varabodu. Inbreeding depression antandre self pollination is also called inbreeding. So prati sala inbreeding maartha adralliruva olleya character loose aagi hogabodu illade irabodu. Nodiga idu first heavy inbreeding, amale idu puna adana inbreeding maadidru, puna inbreeding maadidru, puna inbreeding maadidru. So illige baruvaga this plant may lose the good characters that were there with this. So prati sala maartha hogavaga adra ollolle character alla hogta hogabodu. So that loss of good characters, desirable characters, is called inbreeding depression. Onthala depression create aagtade alva. Iga udaharanege neevu iga lockdown alva, yavade chatuvatikegalilla, horage hogli gottilla, pizza illa, yavade malls illa, film illa, ಎಲ್ಲ ಮೊಬೈಲ್ನಲ್ಲಿ ಎಲ್ಲ ವಿದಿನ್ ನಮ್ಮ ಮನೆಯಲ್ಲಿ ಮಾತ್ರ, ಹೊರಗೆ ಹೋಗ್ಲಿಕ್ಕಿಲ್ಲ. ಸೊ ಕೆಲವರಿಗೆಲ್ಲ ಬೇಸರ ಹಿಡಿದಿರ್ಬೋದು, ಅಯ್ಯೋ ತಿಂದದ್ದನ್ನೇ ತಿನ್ನೋದು, ಮಾಡಿದ್ದನ್ನೇ ಮಾಡೋದು, ಫ್ರೆಂಡ್ಸ್ ಒಟ್ಟಿಗೆ ಹೋಗ್ಲಿಕ್ಕಿಲ್ಲ, ಕಾಲೇಜಿಗೆ ಹೋಗ್ಲಿಕ್ಕಿಲ್ಲ, ಬದಲಾವಣೆ ಇಲ್ಲ, ಚೇಂಜಸ್ ಇಲ್ಲ ಅಂತ ಎಣಿಸಿ ಕೆಲವರಿಗೆ ಅವರಲ್ಲಿ ಡಿಪ್ರೆಷನ್ ಸ್ಟಾರ್ಟ್ ಆಗ್ಬೋದು, ಸೈಕಲಾಜಿಕಲ್ ಆಗ್ಬೋದು, ಸಮಸ್ಯೆ ಶುರು ಆಗ್ಬೋದು. ಸಿ ನಮಗೆ ಸಹ ಹಾಗೆಲ್ವಾ, ಒಂದೇ ಕೆಲಸವನ್ನು ಬಹಳ ಸಮಯದವರೆಗೆ ಮಾಡ್ತಾ ಕೊನೆಗೆ ಮಾನಸಿಕವಾಗಿ ನಾವು ಸಹ ಡಿಪ್ರೆಸ್ ಆಗ್ತೇವೆ. ಪ್ಲ್ಯಾಂಟಿಗೂ ಅದೇ ಆಗ್ತದೆ. ಮಾನಸಿಕವಾಗಿ ಡಿಪ್ರೆಸ್ ಆದಾಗ ಏನಾಗ್ತದೆ ನಮಗೆ, ಮತ್ತೆ ಯಾವ ಕೆಲಸವನ್ನು ಮಾಡೋದು ಬೇಡ ಅಂತ ಅನ್ನಿಸೋದು, ಎಂಥದ್ದು ಬೇಡ ಸುಮ್ಮನೆ ಇರುವಂತ ಅನ್ನಿಸ್ತದೆ ಅಲ್ವಾ, ಕುಗ್ಗಿ ಹೋಗ್ತೇವೆ ಮಾನಸಿಕವಾಗಿ. ಪ್ಲ್ಯಾಂಟ್ಗೆ ಹಾಗೆ, ಅದರಲ್ಲೂ ಒಳಗೆಯೇ ಇನ್ಬ್ರೀಡಿಂಗ್ ಮಾಡ್ತಾ ಕೊನೆಗೆ ಅಲ್ಲಿರುವ ಒಳ್ಳೆಯ ಕ್ಯಾರೆಕ್ಟರ್ಸ್ಗಳು ಲಾಸ್ ಆಗಿ ಹೋಗಬಹುದು. So such a condition is called inbreeding depression. So that inbreeding depression is found in autogamy, but in these cases inbreeding depression cannot be found, and even this can increase the hybrid vigor. Bere bere plants na ollolle characters ella fuse aagi olle ond hybrid ana kodabodu. Thus no genetic variation, no genetic variation, here you can see the genetic variation. Understood? So these are the three types of pollinations. ಈ ಕ್ಯಾರೆಕ್ಟರ್ಸ್ ಎಲ್ಲ ಗೊತ್ತಿರಲಿ. ಕಂಡೀಷನ್ಸ್ ಫಾರ್ ಎ ಸಕ್ಸಸ್ಫುಲ್ ಆಟೋಗ್ಯಾಮಿ, ಟೈಪ್ಸ್ ಆಫ್ ಆಟೋಗ್ಯಾಮಿ, ಎಕ್ಸಾಂಪಲ್ಸ್ ಫಾರ್ ಕ್ಲಿಸ್ಟೋಗ್ಯಾಸ್ಮಗ್ಯಾಮಸ್ ಫ್ಲವರ್ಸ್, ಡಿಫರೆನ್ಸ್ ಬಿಟ್ವೀನ್ ಗ್ಯಾಟೋನೋಗ್ಯಾಮಿ ಆ್ಯಂಡ್ ಜೆನೋಗ್ಯಾಮಿ, ಇದೆಲ್ಲ ಡಿಫರೆನ್ಸಸ್ ಗೊತ್ತಿರಲಿ ನಿಮಗೆ. ಓಕೆ.